ಎಸ್ಕೆ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ. ಪುಟ್ಟಪ್ಪ ಅವರಪ್ಪ ದಂಡಪ್ಪ ಆ ದಂಡು ಮೇಸ್ತ್ರಿ ಆ ಕಾಲಕ್ಕೆ ಕಟ್ಟಿರುವಂತ ಒಂದು ಚಿಕ್ಕ ಅರಮನೆ ಇದು. ಲಕ್ಷಣಗಳು ಹಂಗೆ ಇದಾವೆ. ಇಲ್ಲಿರುವಂತಹ ಕೆತ್ತನೆಗಳು, ಇಲ್ಲಿರುವಂತಹ ಗೋಡೆಗಳು, ಕಂಬಗಳು ಇವೆಲ್ಲವೂ ಕೂಡ ಆ ಕಾಲವನ್ನ ಇನ್ನೂ ತನ್ನ ಗರ್ಭದಲ್ಲಿ ಇಟ್ಕೊಂಡಿದೆ ಈ ಮನೆ. ಇದೊಂದು ಇತಿಹಾಸ ಯಾಕೆ ಅಂತಂದರೆ, ಒಬ್ಬ ಅಸ್ಪೃಶ್ಯನಾದವನು, ಪರ್ಯ ಕಮ್ಯುನಿಟಿಗೆ ಸೇರಿದವನು, ಪರ್ಯ ಉಪಜಾತಿಗೆ ಸೇರಿದವನು, ಕುದುರೆ ಇಟ್ಕೊಂಡು ಕೂಲಿಗಳ ಮೇಸ್ತ್ರಿಯಾಗಿ ಬ್ರಿಟಿಷರಿಂದ ಏನು ಕಾಮಗಾರಿಗಳಿಗೆ ಬರ್ತಿದ್ದಲ್ಲ ಹಣ, ಅದನ್ನು ಮರಗಳಲ್ಲಿ ನಾಣ್ಯನ ಮರಗಳಲ್ಲಿ ಹಂಚ್ತಾ ಇದ್ರು ಬಟವಾಡೆ ಅನ್ನೋದು ಒಂದು ಭಾಳ ದೊಡ್ಡ ಆಶ್ಚರ್ಯ ಅನಿಸುತ್ತೆ ನನಗೆ. ಯಾಕೆಂತಂದರೆ ಪರ್ಯ ಕಮ್ಯುನಿಟಿ ತಮಿಳ್ನಾಡಿನಿಂದ ನಾರ್ತ್ ಕಾರ್ತಾಟ್ ಡಿಸ್ಟ್ರಿಕ್ಟಿಂದ ಹೆಚ್ಚಿಗೆ ವಲಸೆ ಬಂದು ಕೆ ಜಿ ಎಫ್ ಗಣಿಗಳಲ್ಲಿ ಕೂಲಿಗಳಾದವರು, ಅಂದರೆ ಗಣಿ ಕಾರ್ಮಿಕರಾದವರು. ಅವ್ರಿಗೆ ಇನ್ನುಳಿದಂತೆ ಕಾಮಗಾರಿಗಳು ಬೇಕಾದಾಗ ಕೂಲಿಗಳನ್ನು ತಂದು ಅವ್ರಿಗೇನೇನು ಇಟ್ಟಿಗೆ ಇಟ್ಟಿಗೆಯನ್ನು ಸುಟ್ಟು ಇಟ್ಟಿಗೆ ತಗೊಂಡೋಗಿ ಅವ್ರಿಗೆ ಸರ್ಪ್ರೈಸ್ ಮಾಡೋದಾಗಿತ್ತು. ಜೊತೆಗೆ ಆತ ಎಷ್ಟೊಂದು ಸುಂದರವಾದಂಥ ಮನಸ್ಸಿರ್ಬೋದು, ಅವನ ಕನಸಿರ್ಬೋದು ಅಂದರೆ ಈ ಬಾಗಿಲೇ ಸಾಕು ಅದನ್ನು ಹೇಳೋದಕ್ಕೆ. ಕಲಾವಂತಿಕೆ ಇತ್ತು ಅವನಲ್ಲಿ, ರಸಿಕ ಕೂಡ ಆಗಿದ್ದ ಅನ್ನೋದಕ್ಕೆ ಒಂದು ಮಿತ್ತರ ಕಥೆ ಇದೆ. ಏನಂತಂದರೆ ಅವನು ಇಲ್ಲಿ ಬಂದಾಗ ಏನು ಪಿಸ್ತೂಲ್ನಿಂದ ಗುಂಡಾರಿಸಿದಾಗ ಪ್ರೇಯಸಿ ಬರ್ತಾ ಇದ್ಲು ಅನ್ನೋದು ಕೂಡ ಒಂದು ರೋಮಾಂಚನ ಆಗ್ಬೋದಾದಂಥ ಇದು ಸಂಗತಿ. ಅದೆಲ್ಲಕ್ಕೂ ಮಿಗಿಲಾಗಿ ಕಲೋನಿಯಲಿಸಮ್ ಅಂತ ಏನು ಕರಿತೀವಿ, ಸಾಮ್ರಾಜ್ಯಶಾಹಿ ಅಂತ ಕರಿತೀವಿ, ಅದರ ನೆರಳಲ್ಲೇ ಫಸ್ಟ್ ಅವಕಾಶ ಸಿಕ್ಕಿದ್ದು ಇಂಥದ್ದನ್ನು ಕಟ್ಟಿಕೊಳ್ಳೋ ಅವಕಾಶ ಸಿಕ್ಕಿರೋದು ಚರಿತ್ರೆಯಲ್ಲಿ ಭಾಳ ದೊಡ್ಡದು ವಿಚಾರ ಅಂತ. ಯಾಕೆಂತಂದರೆ ಮನೆಗಳನ್ನೇ ಕಟ್ಕೋಬಾರ್ದು, ಆಸ್ತಿನೇ ಹೊಂದಿರಬಾರ್ದು, ಒಡವೆನೇ ಹಾಕ್ಬಾರ್ದು ಅನ್ನೋಂಥ ಮನಧರ್ಮಶಾಸ್ತ್ರ ಇದೆಯಲ್ಲ, ಏನಂತಾರೆ ಅದಕ್ಕೆ ಚಾತುರ್ವರ್ಣ ಹೇಳುವಂಥದ್ದು ಆ ಮನಧರ್ಮಶಾಸ್ತ್ರ ಇದೆಯಲ್ಲ, ಆ ಮನಧರ್ಮಶಾಸ್ತ್ರ ಸುಮಾರು 5000 ವರ್ಷಗಳ ಕಾಲ ಈ ಜನಾಂಗಗಳು ಕೆಳಗಿದ್ದಂಥ ಜನಾಂಗಗಳಿದ್ದಾವೆ ಅವಕ್ಕೆ ಏನೂ ಆಸ್ತಿ ಹೊಂದಿರಬಾರ್ದು ಅಂತ ಕಾನೂನಿನ ಮೂಲಕನೇ ನಿಯಂತ್ರಿಸಿದರು ಪ್ರತಿಯೊಂದನ್ನು, ಅವರ ಉಡುಪನ್ನು, ಅವರ ಆಹಾರ ಪದ್ಧತಿಯನ್ನು, ಜೊತೆಗೆ ಅವರು ಬದುಕುವ ಶೈಲಿಯನ್ನು ಪ್ರತಿಯೊಂದನ್ನು ನಿರ್ಬಂಧಿಸಿದ್ರು. ಅಂಥ ಸ್ಥಿತಿಯಲ್ಲಿ, ಆ ನಿರ್ಬಂಧಿತ ಸ್ಥಿತಿಯಲ್ಲಿ ಕೊನೆಯವನಾಗಿದ್ದು ಅಂತ್ಯ ಅಂತೀವಲ್ಲ ಆ ಕೊನೆಯವನೊಬ್ಬ, ಅದು ಹೇಗೆ ಈ ಥರದೊಂದು ಬದುಕನ್ನು ಕಟ್ಕೊಳ್ಳೋಕ್ಕೆ ಸಾಧ್ಯ ಆಯಿತು ಅನ್ನೋದಕ್ಕೆ ಚೆನ್ನಾಗಿರುವಂಥ ಇದಾಗಿದೆ. ಮತ್ತು ಇಂಥ ಗುರುತುಗಳು ನನಗೆ ನಮ್ಮ ನೆಲದಲ್ಲಿ ಭಾಳ ಕಡಿಮೆ ಅನಿಸುತ್ತೆ. ಈ ಥರ ಗುರುತುಗಳು ದಲಿತ ನೆಲೆಯಿಂದ ಭಾಳ ದೊಡ್ಡ ಎತ್ತರಕ್ಕೆ ಹೋಗಿ ಈ ರೀತಿಯ ಒಂದು ಸಾಧನೆಯನ್ನು ಮಾಡಿರುವಂಥ ಪಟ್ಟಿಯಲ್ಲಿ ಬಹುಶಃ ಈತ ಮೊದಲನೇವನಾಗ್ತಾನೆ ಏನೋ ಗೊತ್ತಿಲ್ಲ. ಇದು ಏನು ಮಾಡಬೇಕು ಅಂತಂದರೆ, ಇದನ್ನು ಮೊನ್ನೆ ಜಿಲ್ಲಾಧಿಕಾರಿಗಳು ಹೆರಿಟೇಜ್ ಅಂತ ಕನ್ಸಿಡರ್ ಮಾಡಬೇಕಾಗಿರುತ್ತೆ. ಹೆರಿಟೇಜ್ ಭಾಗ ಅಂತ ಅಂದರೆ ಸಂರಕ್ಷಿಸಲ್ಪಟ್ಟ ಚರಿತ್ರೆಗೆ ಬೇಕಾದ ಇತಿಹಾಸ ಇರುವಂಥ ಒಂದು ಗುರುತು ಅಂತ ಇದನ್ನು ದಯಮಾಡಿ ಅವರು ಪರಿಗಣಿಸಲೇಬೇಕು. ಯಾಕೆಂತಂದರೆ ಇಂಥದ್ದು ಇಲ್ಲೇ ಇಲ್ಲ ಈ ನೆಲದಲ್ಲಿ. ಆದ್ದರಿಂದಾಗಿ ಯಾವತ್ತೂ ಈ ಕೆಳಗಿನ ಅಸ್ಪೃಶ್ಯ ವರ್ಗಕ್ಕೆ ಇಂಥ ಗುರುತುಗಳು ಕಾಣಿಸ್ತಾ ಹೋದರೆ ಅವರ ಆತ್ಮಾಭಿಮಾನ ಜಾಸ್ತಿ ಆಗುತ್ತೆ. ನಮ್ಮೊಂದು ದೊಡ್ಡ ಚರಿತ್ರೆ ಇದೆ, ನಾವು ಅಚೀವ್ ಮಾಡ್ಬೋದು ಏನು ಬೇಕಾದರೂ ಅನ್ನೋಂಥ ಒಂದು ಆತ್ಮವಿಶ್ವಾಸನ ಕೊಡ್ತದೆ. ಅದರಿಂದ ಪ್ರತಿ ಅಸ್ಪೃಶ್ಯರು ಕೂಡ, ಪರ್ಟಿಕ್ಯುಲರ್ಲಿ ಅಸ್ಪೃಶ್ಯರು ಅಂತ ಹೇಳ್ತಾ ಇದ್ದೀನಿ ನಾನು, ಅವರು ಇದನ್ನು ದೊಡ್ಡ ಘನತೆ ಇದು ಅಂತ ಅವ್ರು ಭಾಗ ಮಾಡ್ಕೋಬೇಕು. ನೆನಪಿನ ಭಾಗ, ಬದುಕಿನ ಭಾಗ, ಅವ್ರ ಮಕ್ಕಳಿಗೂ ಕೂಡ ಕತೆ ಹೇಳಬೇಕಾಗುತ್ತೆ, ನೋಡ ಎಂಥವನದ್ದ ಹಿಂಗಾದ ಅಂತ. ಇದನ್ನು ಅಮೇರಿಕಾದಲ್ಲಿ ಮಾಡಿದ್ದಾರೆ. ಎಜುಕೇಷನ್ ಸಿಸ್ಟಮ್ ಅಮೇರಿಕಾದಲ್ಲಿ ಒಂದು ಸನ್ನಿವೇಶ ಬಂತು. ಏನಪ್ಪ ಅಂತಂದರೆ, ಬಿಳಿಯರಿಗೆ ಬುದ್ಧಿಮತ್ತೆಗಿಂತ, ಐಕ್ಯೂಗಿಂತ ಕರಿಯರದ್ದು ಕಡಿಮೆ ಇದೆ. ಏನು ಮಾಡಬೇಕು ಯೋಚನೆ ಮಾಡಿದರು, ಒಂದು ದೇಶಕ್ಕೆ ಎಷ್ಟು ನಷ್ಟ ಆಗುತ್ತೆ ಅಂತ ಲೆಕ್ಕ ಹಾಕಿದರು. ಅದರ ಐಕ್ಯು ಕಡಿಮೆ ಇರೋದಕ್ಕೆ ಲೆಕ್ಕ ಹಾಕಿದರು. ಆದರೆ ಭಾರತ ದೇಶದಲ್ಲಿ ಇವತ್ತಿಗೂ ಕೂಡ ಆ ಥರದ್ದೊಂದು ಪ್ರಜ್ಞೆ ಇಲ್ಲ. ಅವ್ರಿಗೆ ಮೋಸ ಮಾಡೋದಂಗೆ, ಅವರ ಮೀಸಲಾತಿನ ಕಿತ್ಕೊಳ್ಳೋದಂಗೆ, ಅವ್ರ ಕೊನೆ ತಟ್ಟೆಯಲ್ಲಿ ಒಂದು ತುತ್ತು ಕೂಡ ಅನ್ನ ಬಿಡ್ದಂಗೆ ನೋಡ್ಕೊಳ್ಳೋದಂಗೆ, ಇದು ನಮ್ಮ ದೇಶ ಪಾಲಿಸ್ತಾ ಇರೋಂಥ ಇರೋವಂಥ ಮನೋಧರ್ಮ ಇದು, ಈ ದೇಶದ ಮನೋಧರ್ಮ ಇದು. ಅದರಿಂದಾಗಿ ಅವರೇನು ಮಾಡಿದರು ಅಂತಂದರೆ, ಹಂಗೆ ಅರ್ಥ ಮಾಡ್ಕೊಂಡಾಗ ಇವ್ರನ್ನ ಎತ್ತರಿಸ್ಬೇಕು ಅಂತ ಒಂದು ಎಜುಕೇಷನ್ ಸಿಸ್ಟಮನ್ನು ತಂದರು ಅಲ್ಲಿ. ಅದನ್ನು ನಾವು ಖಂಡಿತ ನೋಡಲೇಬೇಕಾದ್ರು ಚೆನ್ನಾಗಿದೆ. ಎಜುಕೇಷನ್ ಸಿಸ್ಟಮ್ ಏನಂತಂದರೆ, ಅವರದ ಸಾಂಸ್ಕೃತಿಕ ಗುರುತುಗಳ ಮೂಲಕ, ಅಭಿಮಾನದ ಮೂಲಕ ಅವರು ಆ ಇಡೀ ಇದನ್ನು ಮಾಡಿದ್ರು. ಉದಾಹರಣೆಗೆ ಒಂದು ಹಾಡಿದೆ, ಬಿಟ್ಟರ್ ಟ್ರೀ ಅಂತ. ಆಮೇಲಿಂದನೂ ಅದೇನಪ್ಪ ಹೇಳುತ್ತೆ ಅಂತಂದರೆ, ಅಲ್ಲೇನು ಮಾಡ್ತಿದ್ರು ಅಂದರೆ, ಆ ಭಾಗದ ಅಮೇರಿಕಾದಲ್ಲಿ, ಉತ್ತರ ಅಮೇರಿಕಾದಲ್ಲಿ ನಿಷೇಧ ಆಗ್ಬಿಡುತ್ತೆ
ವರ್ಣಭೇದ ತಪ್ಪು ಅಂತ ನಿರ್ಣಯ ಆಗಿ ಅದನ್ನು ಕಾನೂನಾತ್ಮಕವಾಗಿ ಅಲ್ಲಿನ ಇದು ನಿರ್ಣಯಿಸಿಬಿಡ್ತಾರೆ. ಆದರೆ ದಕ್ಷಿಣ ಅಮೆರಿಕಾದಲ್ಲಿ ಇದನ್ನು ಮಾಡೋಕ್ಕಾಗಲ್ಲ ಅವ್ರಿಗೆ. ಇಲ್ಲಿ ಸಿಕ್ಕಾಪಟ್ಟೆ ಜಿದ್ಗಾರಿಕೆ ಇರುತ್ತೆ, ಸಿದ್ದಾಪಟ್ಟೆ ಟಾರ್ಚರ್ ಇದೆ ಇವ್ರಿಗೆ. ಆ ಕಾಲೋನಿಗಳಲ್ಲಿ ಅವ್ರನ್ನಿಟ್ಟು ಭಾಳ ಹಿಂಸಾತ್ಮಕವಾಗಿ ನಡೆಸ್ಕೊಳ್ತಾ ಇರ್ತವೆ. ಅದರಿಂದ ಅವ್ರು ತಪ್ಪಿಸ್ಕೊಂಡು ಆ ಉತ್ತರ ಭಾಗಕ್ಕೆ ಹೋಗ್ಬಿಟ್ರೆ ತಪ್ಪಿಸ್ಕೊಂಡು ಒಂದು ರೀತಿ ಇದಾಗ್ಬಿಡುತ್ತೆ ಅಂತ, ಬಿಡುಗಡೆ ಆಗುತ್ತೆ ಅಂತ ಕದ್ದು ಹೋಗ್ತಿದ್ರು. ಆವಾಗ ಸಿಕ್ಕಾಕೊಂಡ್ಬಿಟ್ಟಾಗ ಅವ್ರನ್ನ ತಂದು ನಾಯಿಗಳ ಮೂಲಕ ಹಿಡಿದು ತಗೊಂಬಂದು ಸುಟ್ಟು ಮರಕ್ಕೆ ನೇಣಾಕ್ಬಿಡೋದು ಕೊಂಬೆಗೆ. ಯಾಕೆಂದರೆ ನೋಡಿದವರು ಈ ಥರ ಓಡೋಗಲ್ಲ, ಭಯ ಪಡ್ತಾರೆ ಅಂತ. ಆ ಥರ ಸನ್ನಿವೇಶ ಇತ್ತು. ಆವಾಗ ಅಲ್ಲೊಂದು ಹಾಡು ಇತ್ತು, ಅವ್ರು ಹಾಡ್ತಾ ಇದ್ದ ಅವಳು ಹಾಡು ಏನಪ್ಪ ಅಂತಂದರೆ, ಹಿಂಗೆ ಅವ್ರ ಕೈಗೆ ಸಿಗಾಕ್ದಂಗೆ ತಪ್ಪಿಸ್ಕೊಂಡು ಹೋಗೋದಾಗೆ ಅಂತ, ಎಸ್ಕೇಪ್ ರೂಟ್ ಅಂತ ಕರೀತಾರೆ ಅದನ್ನು. ಅದೊಂದು ಹಾಡದು. ಹಾಡು ಏನು ಹೇಳ್ತಂದ್ರೆ, ಈ ಕಡೆ ಈ ಚುಕ್ಕೆ ಇದೆ, ಆ ಚುಕ್ಕೆ ಆದಮೇಲೆ ಇಲ್ಲಿ ಹಿಂಗಿರುತ್ತೆ, ಅಲ್ಲೊಂದು ನದಿ ಹರಿತದೆ, ಅಲ್ಲಿ ಬೆಟ್ಟ ಇರುತ್ತೆ, ಅಲ್ಲೊಂದು ಕಡೆಗೆ ಏನೋ ಒಂದು ಇದ್ದಿರುತ್ತೆ, ಅಲ್ಲಿ ನಿಂತು ನೋಡಿದ್ರೆ ಏನೋ ಕಾಣುತ್ತೆ ಅನ್ನೋ ಥರಕ್ಕೆ ಒಂದು ಎಸ್ಕೇಪ್ ರೂಟ್ ಮ್ಯಾಪನ್ನು ಆ ಹಾಡು ಹೇಳ್ತಾ ಇತ್ತು. ಅಂಥ ಹಾಡುಗಳನ್ನ ತಗೊಂಡು ಇಡೀ ಅವರ ಮನೋಧರ್ಮವನ್ನು ಹೆಚ್ಚಿಸಿ ಒಂದು 50 ವರ್ಷಗಳಲ್ಲಿ ಎಲ್ಲರಲ್ಲೂ ಏನೇನೂ ಇಲ್ಲದಿದ್ದಂಥ ಒಂದು ಜನಾಂಗವನ್ನು ಅತ್ಯಂತ ಎತ್ತರಕ್ಕೆ ತಗೊಂಡೋದ್ರು. ಇವಾಗ ಆಸ್ಕರ್ ತಗೊಳ್ತಾರೆ, ಸ್ಪೋರ್ಟ್ಸಲ್ಲಿ ಅವರಿಲ್ಲ ಅಂತಂದರೆ ಇದೇ ಇಲ್ಲ ಅಂಥ ಒಂದು ಏನು ಆತ್ಮವಿಶ್ವಾಸ ಅಸರ್ಷನ್ ಬರೋಂಗೆ ಮಾಡಬೇಕು ಜನಾಂಗಗಳಿಗೆ. ಇವತ್ತಿಗೂ ಕೂಡ ಈ ಅಸ್ಪೃಶ್ಯ ಜನಾಂಗಗಳಿಗೆ ಆ ಥರ ಆತ್ಮಾಭಿಮಾನ ಇಲ್ಲ. ಯಾಕೆ ಅನ್ನೋದು ಭಾಳ ದೊಡ್ಡ ಪ್ರಶ್ನೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅವರವರದೇ ಬದುಕುಗಳಲ್ಲಿ ಅವರವರದೇ ಹಿರೀಕರ ಹೆಜ್ಜೆಗಳಲ್ಲಿರ್ಬೋದಾದಂಥ ತುಂಬ ಒಳ್ಳೆಯ ಇದನ್ನೆಲ್ಲ ನಾವು ಕ್ರೋಢೀಕರಿಸಿ ಅದನ್ನು ನಾವು ಒಂದು ಪಠ್ಯದ ರೀತಿ ಈ ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ತಲುಪಿಸ್ಬೇಕು. ಅಸ್ಪೃಶ್ಯ ಮಕ್ಕಳಿಗೆ ಮೊದಲು